ಅದು 83,000ನೇ ಕೊಡ್ತಂದಿದ್ದು, 87,000 ಅದು ಇದರಲ್ಲಿ ಗಂಜಾಮಲ್ಲಿ. ಇದು 65,000, ಇದು 75,000, ಇದು ಚಿಂತಾಮಣಿಯಲ್ಲಿ ತಂದಿದ್ದು 84,000, ಇದು ಚಿಂತಾಮಣಿಯಲ್ಲಿ ತಂದಿದ್ದು 78,000. ಅಂದರೆ ಇವೆಲ್ಲ ಈಗ ಹಾಕಿರೋವು. ಅದು ಈಗ ಹಾಕಿರೋದು. ಇದು ಈಗ ಒಂದು ತಿಂಗಳಾಗದೆ ಹಾಕಿ. ಈ ಥರ ನೋಡಿ, ಈ ಕಾಲು ಮತ್ತು ಈ ಕೆತ್ತಲು ಮಲೆ ತೊಟ್ಟೆಲ್ಲ ಕರೆಕ್ಟಾಗದ ನೋಡ್ಕೋಬೇಕು. ಒಂದು ಸೊಮ್ಮು ಕರೆಕ್ಟಾಗಿ ಹಸು ಚೆನ್ನಾಗಿದ್ದರೆ ಇಲ್ಲೇ ಗೊತ್ತಾಗೋಯ್ತದೆ. ನೀವು 2 ವರ್ಷ ಗಂಟೆ ಮಡಿಕೋಬೋದು ಬೇಕಾದರೆ, ಅದೇ ಹಾಳಾಗಲ್ಲ. ನೀಟಾಗಿ ಮಡಿಕೋಬೇಕು. ಒಟ್ಟಿನಲ್ಲಿ ಒಂದು ಚೂರು ಗಾಳಿ ಹೋಗ್ಬಾರ್ದು, ಮಳೆ ಅನ್ನಕ್ಬಾರ್ದು, ಏನೂ ಮಾಡಬಾರ್ದು. ಆ ಥರ ಇದ್ದರೆ 2 ವರ್ಷ ಗಂಟೆ ಮಡಿಬೋದು. ಏನು ಜಸ್ಟ್ ಒಂದು 15 ನಿಮಿಷ ಸಾಕಿದ್ದು ಮೇವಿಗೆ ಬಿಡೋಕ್ಕೆ. ಅದು ಕಾಲು ಕರೆದ್ಮೇಲೆ ತಂದು ಇಲ್ಲಿಗೆ ಕುಡ್ಸೋದು ಅವಕ್ಕೆ. ಆ ಥರ ಏನಿಲ್ಲ. ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಮೈಸೂರು ಜಿಲ್ಲೆಯ ಸಾಲಿಗ್ರಾಮದಲ್ಲಿನ ರೈತರೊಬ್ಬರನ್ನ ಹೈನುಗಾರಿಕೆಯಲ್ಲಿ ಯಶಸ್ಸು ಕಂಡಂತಹ ಹಸು ಸಾಕಾಣಿಕೆಯಲ್ಲಿ ಪ್ರಗತಿ ಹೊಂದಿರತಕ್ಕಂಥ ಒಬ್ಬ ರೈತರನ್ನ ನಾವು ಕೃಷಿ ಪರಿಚಯ ವಾಹಿನಿಯ ಮುಖಾಂತರ ನಿಮಗೆ ಪರಿಚಯ ಮಾಡಿಕೊಡ್ಲಿದ್ದೇವೆ. ಹೈನುಗಾರಿಕೆಯಲ್ಲಿ ಸಾಲಿಗ್ರಾಮ ತಾಲೂಕಿಗೆ ಸತತವಾಗಿ 10 ವರ್ಷಗಳಿಂದಲೂ ಕೂಡ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಾ ಇರತಕ್ಕಂಥ ಅಯ್ಯಪ್ಪ ಅನ್ನುವಂತಹ ರೈತರನ್ನ ನಾವು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ಲಿದ್ದೇವೆ. ಬನ್ನಿ ಅವರ ಜೊತೆಗೆ ಮಾತನಾಡ್ತಾ ಅವರಿಂದಲೇ ಕೂಡ ಈ ಒಂದು ಹೈನುಗಾರಿಕೆಯ ಯಶಸ್ಸಿನ ಬಗ್ಗೆ ತಿಳಿದುಕೊಳ್ಳೋಣ. ಕೊಟ್ಟಿಗೆ ನೋಡೋಣ. ಓಕೆ, ಬನ್ನಿ ಸರ್. ಎಷ್ಟು ಅಳತೆಯಲ್ಲಿ ನಿರ್ಮಾಣ ಮಾಡ್ಕೊಂಡು? ಈಗ 70 ಅಡಿ ಉದ್ದ ಅದ. ಇದು ಹಿಂಗೆ 30 ಅಡಿ ಅದೇ. ಈಗ ಈ ಕಡೆಗೆ 10 ಹಸು, ಈ ಕಡೆಗೆ 8 ಹಸು, 18 ಹಸ ಕಟ್ ಹಾಕಿದ್ದೀವಿ. 18 ಹಸಿನಲ್ಲಿ ಅಂದರೆ ನಾವು ಸೆಡ್ಡು ಇದೇ ಥರ ಮಾಡ್ಕೋಬೇಕು. ಗಾಳಿ ಚೆನ್ನಾಗಿ ಬರಬೇಕು, ಓಪನ್ ಗಾಳಿ ಇರಬೇಕು, ಸುತ್ತ ಗಾಳಿ. ದನಿಗೆ ಮೇನು ಗಾಳಿನೇ ಮುಖ್ಯ ಅಂತ ನನ್ನ ಅಭಿಪ್ರಾಯದಲ್ಲಿ. ಮ್ಯಾಕ್ಸಿಮಮ್ ಅಂದರೆ ಒಟ್ಟಿಗೆ ಎಷ್ಟು ಹಸುಗಳು ಕಟ್ಬೋದು ಇಲ್ಲಿ ಈ ಕೊಟ್ಟಿಗೆಯಲ್ಲಿ? ಈ ಕೊಟ್ಟಿಗೆಯಲ್ಲಿ 18 ಹಸು ಕಟ್ಬೋದು. ಹೌದು. ಯಾವೆಲ್ಲ ತಳಿ ಹಸುಗಳಿವೆ ನಿಮ್ಮಲ್ಲಿ? ನೋಡಿ, ಇವೆಲ್ಲ ಎಚ್ಚಪ್ಗಳು. ಇಲ್ಲಿ ಇದು ಹಾಲ್ ಬ್ಲ್ಯಾಕು, ಅದು ಹಾಲ್ ಬ್ಲ್ಯಾಕು. ಆ ಕಡೆ ಗೆರ್ಸಿ, ಗಿರ್ರ ಕ್ರಾಸು, ಲಾಸ್ಟಲ್ಲಿ ಇರೋದು ಗಿರ್ರ ಕ್ರಾಸು. ಇವೆಲ್ಲ ಗಬ್ಗಳು ಇವೆಲ್ಲ. ಸೊ ನೀರು ಕುಡಿಯೋಕ್ಕೆ ಅಂತ ಬಕೆಟಲ್ಲಿ ನೀರು ಯಾವಾಗಲೂ ಎನಿ ಟೈಮ್ ಇರ್ತದೆ. ದನಿಗೆ ನೀರೇ ಮುಖ್ಯ. ಎನಿ ಟೈಮ್ ನೀರು ಮಡಗಿದಷ್ಟು ಅವು ಯಾವ ಟೈಮಲ್ಲಿ ಹಸು ಬಂದಾಗ ನೀರು ಕುಡಿತೇವೆ. ಈಗ ಹಾಲು ಡ್ರೈ ಆಗಿರೋ ಈ ಕಡೆ ನಿಲ್ಸಿದ್ದೀವಿ. ಇವಕ್ಕೆ ಒಣ್ಣುಲ್ ಮಾತ್ರ ಹಾಲು ನಿಲ್ಸೋ ಗಂಟೆ ಫುಲ್ಲು ಇದಾಗಬೇಕಲ್ಲ, ಡ್ರೈ ಆಗಬೇಕಲ್ಲ, ಅಲ್ಲಿ ಗಂಟೆ ಒಣ ಮೇವು ಹಾಕ್ತೀವಿ ಇವಕ್ಕೆ. ಈಗ ಇದು ಇನ್ನೊಂದು ತಿಂಗಳು ಇದಕ್ಕೆ ತಿಂಡಿ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಇದಕ್ಕೆ ಅವು ಎಲ್ಲ ಗಬ್ಬ. ಆಮೇಲೆ ಇವರಲ್ಲೂ ಗಬ್ಬ ಆಗವೆ, ಅಂದರೆ ಮಿಕ್ಸಿಂಗ್ ಇರ್ತವೆ. ಯಾವಾಗ 5 ತಿಂಗಳ ಗಂಟೆ ಈ ಕಡೆಯಲ್ಲೇ ಇರ್ತೀವಿ, 5 ತಿಂಗಳಾದ್ಮೇಲೆ ಈ ಕಡೆ ಕಟ್ಕೋತೀನಿ. ಆ ಥರ ಇದು. ಸಗಣಿ ಎಲ್ಲ ತಿಪ್ಪೆಗೆ ಅಂದರೆ ಹತ್ತಿರದಲ್ಲೇ ಮಾಡ್ಕೊಂಡಿದ್ದೀರಾ ಹೇಗೆ? ಅಂದರೆ ಇದೇ ನಮ್ಮ ಪಕ್ಕದಲ್ಲೇ ತಿಪ್ಪೆ ಇದರಿಂದ ಹಾಕ್ತೀವಿ. ಹಿಂದ್ಗಡೆನೆ. ಈಗ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ತೀರಾ, ಸಗಣಿ ನೀರೆಲ್ಲ ಹೋಗ್ತಿರುತ್ತೆ, ಅದೆಲ್ಲ ತಿಪ್ಪೆಗೆ ಡೈರೆಕ್ಟ್? ಇಲ್ಲ, ಅದು ನಮ್ಮ ತೋಟಕ್ಕೆ ಹೋಗುತ್ತೆ. ಸೊ ಇದು ಹಾಲು ಕರಿಯೋಕ್ಕೆ ಮೆಷಿನ್ ಬಳಸ್ತೀರಾ ಅಥವಾ ಕೈ? ಇಲ್ಲ, ಮಿಷಿನ್ ಬಳಸ್ತೀವಿ. ನೋಡಿ, ಇದು 1 HP ಮೋಟ್ರು, ಅದು UPS. ಕರೆಂಟ್ ಇಲ್ಲ ಅಂದಾಗ ಅದು, ಮತ್ತೆ ಮಾಮೂಲಿ ಕರೆಂಟ್ ಇದ್ದಾಗ ಇದು ಓಡಿಸ್ತಾ ಇರ್ತಾರೆ. ಕರೆಂಟ್ ಇಲ್ಲ ಅಂದ್ರೂ ಸಮಸ್ಯೆ ಇಲ್ಲ. UPS ಅದು. ಇದು ಪ್ರಶ್ನೆ ಹಸು ಸರ್. ಇದು ಆಲೆ ಒಂದು 8 ಕರು ಹಾಕೋದು ನಮ್ಮ ಹತ್ರ. ಇದು ಅಲ್ಲಿ ನಮ್ಮ ಹತ್ರ 5 ಕರು ಹಾಕೋದು, ಅವ್ರತ ಒಂದು 3 ಕರು ಹಾಕಿತ್ತು ಅನ್ಕೊಳ್ಳಿ. 8ನೇ ಹಸುವಿಂದ ಹಿಂಗದೆ. ನೀವು ಹಸುವಿನ ಕರ ಎಷ್ಟು ಕರ ಹಾಕೋದು ಮುಖ್ಯ ಅಲ್ಲ, ಸಾಕಾಣಿಕೆ ಮೇಲೆ ಇದು ಯಾರೇ ನೋಡಿದ್ರು ಈಗ 2ನೇ ಸೂಲ 3ನೇ ಸೂಲ ಅಂತಾರೆ. ಇದಕ್ಕೆ 8 ಕರ ಹಾಕೋದು. ಇದು ಆ ಥರ ಡಿಪೆಂಡ್. ಹಸು ಸಾಕೋದ್ರ ಮೇಲೆ ಡಿಪೆಂಡ್, ಅದ್ರ ಮೇಲೆ ಡಿಪೆಂಡ್ ಆಗೋದು. ದೊಡ್ಡ ಹಸು ಅಂದರೆ ಯಾವುದು ಸರ್ ನಿಮ್ಮಲ್ಲಿ? ದೊಡ್ಡ ಹಸು ಅಂದರೆ ಇದು ಒಂದು ದೊಡ್ಡ ಹಸು, ಇದು ಒಂದು ದೊಡ್ಡ ಹಸು, ಆಮೇಲೆ ಇಲ್ಲೂ ಒಂದು ದೊಡ್ಡ ಹಸು ಅದೇ, ಅದು ಒಂದು ದೊಡ್ಡ. ಸುಮಾರು ಅವೇ ದೊಡ್ಡ ಹಸುಗಳು ಅಂತಂದರೆ ಏನಿಲ್ಲ. ತಂದಿರೋದಂದರೆ ಅದೇ 80,000 90,000 ಕೊಡ್ತಂದಿದ್ದೀರಾ? ಯಾವ್ಯಾವ ತಂದಿದ್ದೀರಿ ಸರ್? ಅದು 83,000ನೇ ಕೊಡ್ತಂದಿದ್ದು, 87,000 ಅದು ಇದರಲ್ಲಿ ಗಂಜಾಮಲ್ಲಿ. ಆಮೇಲೆ ಇದು ಇದ್ರ ಪಾಲಳಿ ತಂದು 75,000 ಕೊಟ್ಟು ಇದು ಮನೆಗಿರೋದು. ಇದು 65,000, ಇದು 75,000, ಇದು ಚಿಂತಾಮಣಿಯಲ್ಲಿ ತಂದಿದ್ದು 84,000, ಇದು ಚಿಂತಾಮಣಿಯಲ್ಲಿ ತಂದಿದ್ದು 78,000. ಇದು ಇದರಲ್ಲಿ ನಮ್ಮೂರಲ್ಲೇ ತೊಗೊಂಡಿದ್ದೆ ಒಂದು 70,000ನೇನೋ. ಇದು ಅಲ್ಲೇ ಇದು ಸುಮಾರು ವರ್ಷ ಆಗದೆ. ಇದು ಚಿಕ್ಕನಕಳ್ಳಿ ತಂದು 70,000, ಇದು 70,000. ಇವೆಲ್ಲ ಅದು ಮನೇಲಿ ಹುಟ್ಟಿದ್ದು ಗಿರ್ರ ಕ್ರಾಸು. ಇದು 85,000, ಅದು 70,000, ಅದು 72,000, ಅದು 65,000, ಅದು 58,000. ಅವೆಲ್ಲ 70,000. ಈಗ ಹಸು ಇದು ಒಂದು ಒಳ್ಳೆ ಹಸು, ಹಾಲು ಚೆನ್ನಾಗಿ ಕೊಡುತ್ತೆ ಅಂತೆಲ್ಲ ನೀವು ಹೊರಗಡೆ ತಗೋಬೇಕಾದ್ರೆ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಿ? ಇದು ನೋಡಿ, ಈಗ ಈ ಹಸು ಇದ್ರ ಮೇಲೆ ಡಿಪೆಂಡು. ನೋಡಿ, ಈಗ ಹಸು ಏನಾಗದೆ ಅಂದರೆ ಇದು ಈಗ ಚೆನ್ನಾಗಿ, ಇದು 2ನೇ ಕರ, ಇದು ಅಲ್ಲ 1ನೇ ಕರ. ಇದು ಈ ಥರ ನೋಡಿ, ಈ ಕಾಲು ಮತ್ತು ಈ ಕೆತ್ತಲು ಮಲೆ ತೊಟ್ಟೆಲ್ಲ ಕರೆಕ್ಟಾಗದ ನೋಡ್ಕೋಬೇಕು.
ಒಂದು ಸೊಮ್ಮು ಕರೆಕ್ಟಾಗಿ ಹಸು ಚೆನ್ನಾಗಿದ್ರೆ ಇಲ್ಲೇ ಗೊತ್ತಾಗೋಯ್ತದೆ. ಇನ್ನು ಏನೇನೆಲ್ಲ ಅಬ್ಸರ್ವ್ ಮಾಡ್ತೀರಿ ನೀವು? ಸಾಮಾನ್ಯ 100ಕ್ಕೆ 100 ಭಾಗ ಕೆತ್ತಲು ಮಾತ್ರ ಕರೆಕ್ಟಾಗಿ ನೋಡ್ಕೋಬೇಕು. ಮಂಡಿಗಳು ಕರೆಕ್ಟಾಗವ ಅಷ್ಟೇ, ನೀವು ನೋಡಿಕೊಂಡ್ರೆ ಸರಿ ಆಗ್ತದೆ, ಏನು ತೊಂದರೆ ಏನಿಲ್ಲ. ಹಸು ಮೈ ತೊಳೆಯೋಕ್ಕಿರ್ಬೋದು, ನೀರು ಕುಡಿಯೋಕ್ಕೆಲ್ಲ ಅದು ನೀರಿನ ವ್ಯವಸ್ಥೆ ಎಲ್ಲ ಹೇಗೆ ಮಾಡ್ತೀವಿ? ನಾವೆಲ್ಲ ಬೋರ್ ಹಾಕ್ಸಿದ್ವಿ, ತೊಟ್ಟಿಗಳೆಲ್ಲ ಅಲ್ಲೆಲ್ಲ ಮಡಗ್ಬಿಡ್ತೀವಿ. ಸರ್ವಿಸು ಮಾಡ್ದಂಗೆ ಆಗ್ಬೇಕು, ನೀರು ಅಲ್ಲೇ ಬಿಟ್ಟಂಗೆ ಆಗಬೇಕು. ಹಸು ಈಗ ಗಬ್ಬಾದಂಗೆ ಜಾಸ್ತಿ ದಿನ ಆದಂಗೆ ಕಮ್ಮಿ ಆಯ್ತಾ ಇರ್ತದೆ ಹಾಲು. ಕೊಡ್ತಿರೋ ಹಾಲು ಗಬ್ಬಾಗಿರೋವೆ ಅವು ಮತ್ತೆ ನೋಡಿ ಈಗ ಅವೆಲ್ಲ ಡ್ರೈ ಆಗದೆ, ಅವೆರಡು ಇದು ಗಬ್ಬಾಗದೆ. ಇದೀಗ ಒಂದು ವಾರ ಆಗದೆ ಕರೆ ಹಾಕಿ. ಇದು ಈಗೆಲ್ಲ ನಿಲ್ಲಿಸ್ಬೇಕಿದ್ನು, ಇದು ನಿಲ್ಲಿಸ್ಬೇಕು. ಇವೆಲ್ಲ ಫಲಗಳು ಅಂದರೆ ಇವೆಲ್ಲ ಕರೆ ಹಾಕಿ ಈಗ ಹಾಕಿರೋವು, ಅದು ಈಗ ಕರೆ ಹಾಕಿರೋದು. ಇದು ಈಗ ಒಂದು ತಿಂಗಳಾಗದೆ ಕರೆ ಹಾಕಿ. ಇದು ಗಬ್ಬ ಹಾಲು ನಿಲ್ಲಿಸ್ಬೇಕೀಗ. ಇದು ಈಟಿಗೆ ಕೊಡಿಸಿಲ್ಲ ಇನ್ನು, ಇದುವೇ ಇದು ಗಬ್ಬ, ಇದು 3 ತಿಂಗಳು ಗಬ್ಬ. ಇದು ಈಟಿಗೆ ಕೊಡಿಸಿದ್ದೀವಿ. ಇದು ಕರೆ ಹಾಕಿ ಈ ಈಟಿಗೆ ಬಂದಿದೆ, ಈಗ 3 ತಿಂಗಳಾಗದೆ. ಇದು ಈಗ 1.5 ತಿಂಗಳಾಗದೆ ಕರೆ ಹಾಕಿ. ಅದು ಈಗ ಗಬ್ಬ, ಈಗ 2 ತಿಂಗಳು ಗಬ್ಬ. ಅವು ಈಟಿಗೆ ಕೊಡಿಸಿದ್ದೀನಿ, ಈಗ 1 ತಿಂಗಳಾಗದೆ. ಕೊಟ್ಟಿಗೆ ಸ್ವಚ್ಛತೆ ಎಲ್ಲ ಮಾಡ್ತೀವಿ. ಈಗ ನೀವು ಬಂದಿರೋದ್ರಿಂದ ಇನ್ನೂ ಮಾಡಿಲ್ಲ, ಇಷ್ಟೊಂದು ಮಾಡವು. ಸಂಜೆ ಟೈಮಲ್ಲಿ ಸರ್? ಸಂಜೆ ಟೈಮಲ್ಲೂ ಒಂದು 5ವರೆಗೆ ಬರ್ತೀವಿ, 5ವರೆಗೆ ಸ್ಟಾರ್ಟ್ ಮಾಡ್ಕೋತೀವಿ ಕೆಲಸನ. 5 ಗಂಟೆಗೆ ಅಂದ್ಕೊಳ್ಳಿ, 7ವರೆಗೆ ಮುಗಿಸ್ಬಿಟ್ಟು ಹೋಗ್ತೀವಿ. ಹೌದು, ಸೈಲೇಜ್ ಅಂತ ಇದೆಯಾ, ಇದೆ ಒಳ್ಳೆ ಹಾರ. ಅಲ್ಲಿ ಜೋಳ ಕಡ್ಡಿಲಿ ಮಾಡೋದು ಸೈಲೇಜು ಅಂತ. ಯಾವ ಥರ ಮಾಡ್ಕೊಂಡಿದ್ದೀರಿ ಸರ್ ಇದು ಮಿಕ್ಸಿಂಗ್ ಎಲ್ಲ? ಮಿಕ್ಸಿಂಗ್ ಅಂತಂದರೆ ಮೇವು ಮಿಷಿನ್ ಸೈಲೇಜ್ ಹಸ್ರು ಮೇವು ತಂದಿರ್ತೀವಿ. ಹಸ್ರು ಮೇವು ತಂದು ಅಂತ ಒಂದೊಂದು ಅಡಿಗೆ ಎಲ್ಲ ತುಣಿತಾ ಇರ್ತೀವಿ. ತುಣಿದ್ಬಿಟ್ಟು ಬೆಲ್ಲ, ಉಪ್ಪು, ಆಮೇಲೆ ಡೈರಿಯಿಂದ ಬರ್ತದೆ ಪೌಡ್ರು, ಆ ಥರ ಮಾಡಿ ಹಾಕ್ಬಿಟ್ಟು ತಿರ್ಗಾ ಒಂದು ಅಡಿಗೆ ಮೇವು ಬಿಟ್ಬಿಟ್ಟು ತಿರ್ಗಾ ತುಣಿದು ಫುಲ್ 8 ಗಂಟೆ ಮಡಿಕೊಂಡಿರ್ತೀವಿ. ಫುಲ್ಲು ಸುತ್ತೆಲ್ಲ ಪ್ಲಾಸ್ಟಿಕ್ ಮುಚ್ಚಿಬಿಟ್ಟು ಅಲ್ಲಿಗೆ ಹಾಸ್ಬಿಟ್ಟು ಕಲ್ಲು ಮಾಡಿ ಅದಕ್ತೀವಿ. 45 ಗಂಟೆ ತೆಗಿಯಂಗಿಲ್ಲ. 45 ದಿನ ಆದಮೇಲೆ ತೆಗೆದ್ರೆ ಒಳ್ಳೆ ಆಹಾರ. ಎಷ್ಟು ದಿನಗಳವರೆಗೆ ಇದನ್ನ ಈ ಥರ ನೀವು 2 ವರ್ಷ ಗಂಟೆ ಮಡಿಕೋಬೋದು ಬೇಕಾದ್ರೆ, ಅದೇ ಹಾಳಾಗಲ್ಲ. ನೀಟಾಗಿ ಮಡಿಕೋಬೇಕು. ಒಟ್ಟಿನಲ್ಲಿ ಒಂದು ಚೂರು ಗಾಳಿ ಹೋಗ್ಬಾರ್ದು, ಮಳೆ ಅನ್ನಕ್ಬಾರ್ದು, ಏನೂ ಮಾಡಬಾರ್ದು. ಆ ಥರ ಇದ್ರೆ 2 ವರ್ಷ ಗಂಟೆ ಮಡಿಬೋದು. ಸೊ ಆ ಒಂದು ನಿಯಮಗಳನ್ನ ಪಾಲನೆ ಮಾಡಿದ್ರೆ ಕೆಡದೇ ಇರೋ ರೀತಿ 2 ವರ್ಷ ಗಂಟೆ ಮಡಿಕೋಬೋದು ಬೇಕಾದ್ರೆ, ಏನು ತೊಂದರೆ ಏನಿಲ್ಲ. ಅದೇನು ತೊಂದರೆ 40 ಇದು ಜಾಸ್ತಿ ದಿನ ಬಿಟ್ಟಷ್ಟು ನಮಗೆ ಬೆನಿಫಿಟ್ ಜಾಸ್ತಿ ಆಯ್ತಾ ಇರ್ತದೆ. ಬ್ಯಾಕ್ಟೀರಿಯಾಗಳು ಜಾಸ್ತಿ ಉತ್ಪತ್ತಿ ಆಯ್ತದೆ. ಹಸುಗೆ ಇನ್ನೂ ಆರೋಗ್ಯ ಚೆನ್ನಾಗಿರುತ್ತೆ. ಬ್ಯಾಕ್ಟೀರಿಯಾ ಬೆಳವಣಿಗೆ ಇನ್ನೂ ಗುಣಮಟ್ಟ ಜಾಸ್ತಿ ಆಗುತ್ತೆ. ಎಷ್ಟು ಉದ್ದ ಇದೆ ಆಳ? ಇದು 10 ಅಡಿ 7 ಅಡಿ ಆಳ. ಇದಕ್ಕೆ ನಮ್ದು ಈಗ 3 ಗುಂಡಿ ಅವೆ. 30 ಟನ್ ಇವಕ್ಕೆ ತುಂಬ್ಕೋಬೋದು. ಒಳಗಡೆ 2 ಅವಕ್ಕೆ 5 ಟನ್ ತುಂಬೋದು. ಒಟ್ಟು 40 ಟನ್ ಮೇವು ತುಂಬ್ಕೋಬೋದು. ಕಟ್ ಮಾಡ್ತೀರಾ? ಏನೇನು ಮಿಕ್ಸ್ ಮಾಡ್ತೀರಾ? ಅದೇ ಉಪ್ಪು, ಬೆಲ್ಲ, ಮತ್ತು ಪೌಡ್ರ್ ಬರ್ತದೆ ನಂದಿನಿಯಿಂದ, ಕಂಜನ ಮಿಕ್ಸನ ಪೌಡ್ರ್ ಅಂತ ಬರ್ತದೆ. ಅದು ಹಾಕಿ ನಾವು ಇದು ಮಾಡ್ತೀವಿ. ಅಂದರೆ ಒಂದು ಅಡಿಗೆ ಬೆಲ್ಲ, ಉಪ್ಪು, ಪೌಡ್ರ್ ಹಾಕ್ಕೊಂಡು ತುಣಿದು ಲಾಸ್ಟಲ್ಲಿ ಇದು ಭೂಮಿ ಮಟ್ಟಕ್ಕೆ ಬಂದಾಗ ಪ್ಲಾಸ್ಟಿಕ್ ಮುಚ್ಚಿಬಿಟ್ಟು ಅಲ್ಲಿಗೆ ಏರ್ಬಿಟ್ಟು ಮುಚ್ಚಿಬಿಡ್ತೀವಿ 45 ಗಂಟೆ. ಎಷ್ಟು ವರ್ಷ ಗಂಟೆ ಯೂಸ್ ಮಾಡೋದು? ಎಷ್ಟು ತಿಂಗಳ ಗಂಟೆ ಬರುತ್ತೆ ನಿಮಗೆ? 2 ವರ್ಷ ಬೇಕಾದ್ರೂ ಮಡಗ್ಬೋದು ಅಂತ ಹೇಳವ್ರೆ. ನಾನು 1 ವರ್ಷನೂ ಮಡಗಿಲ್ಲ. ಅಂದರೆ ನೀವು ಯಾವ ಥರ ಮಡಿಕೋತೀರಿ ಅದ್ರ ಮೇಲೆ ಡಿಪೆಂಡು. ಕ್ಲೀನಾಗೆ ಒಂದು ಚೂರು ಗಾಳಿ ಆಡಬಾರ್ದು, ಮಳೆ ಅನ್ನಕ್ಬಾರ್ದು, ಆ ಥರ ಇದ್ರೆ 2 ವರ್ಷ ಬೇಕಾದ್ರೂ ಮಡಗ್ಬೋದಂತೆ. ನೀವು ಮಡಗದಷ್ಟು ಬೆನಿಫಿಟ್ ಜಾಸ್ತಿ ಆಯ್ತಾ ಇರ್ತದೆ. ಬ್ಯಾಕ್ಟೀರಿಯಾಗಳು ಜಾಸ್ತಿ. ಮೇವು ಕುಯ್ಬೇಕು, ಅದೆಲ್ಲ ಟೆನ್ಷನ್ ಅವೇನಿರಲ್ಲ. ಈಗ 40 ಮೇವು ಅಂತಂದರೆ ಒಂದು 4-5 ತಿಂಗಳು ಆಯ್ತು ನಮ್ಗೆ 23 ವರ್ಷಕ್ಕೆ. ಈಗ ಹಸಿರು ಮೇವು ಹಾಕೋದ್ರಿಂದ ಜಾಸ್ತಿ ಬೆನಿಫಿಟ್ ಅನ್ಸುತ್ತಾ ನಿಮ್ಗೆ, ಅಥವಾ ಇದನ್ನ ಹಾಕೋದ್ರಿಂದ? ಇದರಿಂದ ಬೆನಿಫಿಟ್ ಜಾಸ್ತಿ ಇದೆ. ಯಾಕೆ ಅಂದರೆ ಹಸಿರು ಮೇವು ಹುಳ ಪಳ ಇರ್ತದೆ. ಏನು ಹುಳ ಅಂದರೆ ಹಸಿರು ಮೇವಲ್ಲಿ ಗರಿಲೆಲ್ಲ ಇರ್ತದಲ್ಲ ಹುಳ, ಅದರಿಂದ ಹುಚ್ಚೋದು ಪಚ್ಚೋದು ಇದಾಗ್ಬಿಡ್ತದೆ. ಇದಾದರೆ ಆಟೋಮೆಟಿಕಾಗಿ ಮೇವು ಒಳ್ಳೆ ಆರೋಗ್ಯ ಇರ್ತದೆ ಹಸು. ಈಗ ಹಸುಗಳು ನಿಮ್ಮ ಪ್ರಕಾರ ಹಸಿರು ಮೇವನ್ನ ತಿನ್ನಕ್ಕೆ ಇಷ್ಟಪಡ್ತವೆ ಅನ್ಸುತ್ತಾ? ಇದನ್ನ ತಿನ್ನಕ್ಕೆ ಜಾಸ್ತಿ ಇಷ್ಟಪಡ್ತದೆ. ಇದನ್ನು ಇಷ್ಟಪಡ್ತದೆ ಮತ್ತು ಹಸಿರು ಮೇವನ್ನು ಇಷ್ಟಪಡ್ತದೆ, ಎರಡು ಮಾಡ್ತದೆ. ನೋಡಿ ಈಗ ಇದು ನಾನು ಟ್ರ್ಯಾಕ್ಟ್ರಲ್ಲಿ ತಂದು ಹಾಕ್ಸ್ಕೊಂಡಿದ್ದೀನಿ ಇಲ್ಲಿ. ಇದು ಅಂದರೆ ಈಗ 1 ಟೈಮ್ ಹಸಿರು 1 ಟೈಮ್ ಸೈಲೇಜ್ ಹಾಕ್ತೀನಿ. ಅಂದರೆ 2 ಮಿಕ್ಸ್ ಮಾಡಿ ಹಾಕ್ತೀನಿ. ನಮ್ಗೆ 2 ಮಿಕ್ಸ್ ಮಾಡೋದ್ರಿಂದ ಹಸು ಅದನ್ನು ತಿಂತದೆ, ಇದನ್ನು ತಿಂತದೆ. ಅದು ಆರೋಗ್ಯವಾಗಿರ್ತದೆ. ಇದು ಹಾಲು ಉತ್ಪತ್ತಿ ಜಾಸ್ತಿ. 2 ತಿಂದಾಗ ಬ್ಯಾಲೆನ್ಸ್ ಆಗುತ್ತೆ. ಯಾಕಂದರೆ ಈಗ ಸೈಲೇಜ್ ಇಲ್ಲ ಅಂದಾಗ ಇದು ಹಾಕೋಕ್ಕಾಗಲ್ಲ, ಇದಿಲ್ಲ ಅಂದಾಗ ಅದು ಹಾಕೋಕ್ಕಾಗಲ್ಲ. 2 ಇದ್ದಾಗ ಬ್ಯಾಲೆನ್ಸ್ ಜಾಸ್ತಿ ಸಿಗ್ತದೆ. ಮತ್ತು ಹಿಂಸೆ ಕಡಿಮೆ ಆಗುತ್ತೆ. ಈಗ ನಾವು 1 ದಿನ ಹಾಕೋದು 4 ದಿನ ಮಾಡ್ಬೋದು ಇದನ್ನ, ಯಾಕೆ ಸೈಲೇಜ್ ಇರೋದ್ರಿಂದ ಅಂತ ನನ್ನ ಅಭಿಪ್ರಾಯ. ಇದು ಇದೇ ಮಿಷಿನ್ನು ಚಾಪ್ ಕಟ್ರು 2 ಮಡಗಿದ್ದೀನಿ. ಒಂದು ಫ್ರೆಂಡ್ ಎತ್ಕೊಂಡು ಹೋಗ್ಬಿಟ್ರೆ ಇದೊಂದು 2 ಒಂದರಲ್ಲೇ ಮೇಂಟೈನ್ ಆಗುತ್ತೆ ಆರಾಮಾಗಿ ಆಗುತ್ತೆ ಅಂತಂದ್ರೆ. ಯಾವ ಥರ ಸರ್? ಎಷ್ಟು ಕೊಡಬೇಕು? 2 HP. ಇದು ಮಾಮೂಲಿ ಒಂದೇ ಲೆವೆಲ್ಗೆ ಹೋಯ್ತಾ ಇರ್ತದೆ ಇದು.
ಅಂದರೆ ಲೋನ್ ಮೇಲೆ ತೊಗೊಂಡಿರುತ್ತೆ ಫುಲ್ ಕ್ಯಾಶ್? ಎಲ್ಲ ಫುಲ್ ಕ್ಯಾಶ್, ಎಲ್ಲ ಕ್ಯಾಶ್. ಯಾವ ಲೋನಪ್ಪ ಏನು ತೆಗ್ದಿಲ್ಲ ಇಲ್ಲಿಗಂಟ. ಯಾವುದೇ ರೀತಿ ಏನು ಸಮಸ್ಯೆ ಆಗಿಲ್ಲ? ಏನೂ ಸಮಸ್ಯೆ ಆಗಿಲ್ಲ. ಓಕೆ. ಕರೆಂಟ್ ಬಿಲ್ ಎಲ್ಲ ಜಾಸ್ತಿ ಹೇಳಿದ್ರೆ? ಕರೆಂಟ್ ಬಿಲ್ಲು ಒಂದು 1,500 ಬರ್ತದೆ ಪ್ರತಿ ತಿಂಗಳು. ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ ಸರ್? ಏನು ಜಸ್ಟ್ ಒಂದು 15 ನಿಮಿಷ ಸಾಕಿದ್ದು ಮೇವಿಗೆ ಬಿಡೋಕ್ಕೆ. ಚಾಪ್ ಕೊಟ್ಟರು ಒಂದು 15 ನಿಮಿಷಕ್ಕೆ ಎಲ್ಲ ದನಿಗೂ ಹಾಕ್ಬಿಡ್ಬೇಕು. ಒಂದು ದಿನಕ್ಕೆ ಆಗುವಷ್ಟು ಒಂದು 15 ನಿಮಿಷ ಸಾಕು 15ರಿಂದ 20 ನಿಮಿಷ ಅಷ್ಟೇ ಇದ್ರದ್ದು ಇದು ಕೆಲಸ. ಇವುಗಳಿಗೆಲ್ಲ ಯಾವ ಥರ ಮೇವು ಇಲ್ಲ? ಎಲ್ಲ ಸೈಲೇಜು ಮತ್ತು ಹಸಿರು ಮೇವೆ ಹಾಕೋದು. ಈಗ ಇವೆಲ್ಲ ಹಾಲು ಕುಡಿಯೋ ಕರುಗಳವು, ಅವು ಅವೆರಡು. ಕರೆಯೋಕ್ಕೂ ಮುಂಚೆ ಬಿಡ್ತೀರಾ ಹಸುಗೆ ಹಾಲು ಕುಡಿಯೋಕ್ಕೆ? ಇಲ್ಲ ಅವೇನು ಬಿಡಲ್ಲ. ನಾವು ಕರುನೂ ಅವಸ್ಬಿಡುತ್ತೆ, ಕರು ಪಕ್ಕಕ್ಕೆ ಮಾಡಲ್ಲ ಹಸ್ಕೊಳ್ಗೆ. ಹಾಲು ಕರೆದ ಮೇಲೆ ಅದನ್ನ ತಂದು ಕೊಡ್ತೀರಾ? ಅದು ಕಾಲು ಕರೆದ್ಮೇಲೆ ತಂದು ಇಲ್ಲಿಗೆ ಕುಡ್ಸೋದು ಅವಕ್ಕೆ. ಆ ಥರ ಏನಿಲ್ಲ. ಈಗ ಎಷ್ಟು ಕರುಗಳಿವೆ? 6 ತಿಂಡಿ ಎಲ್ಲ ಯಾವ್ದು? ಇವು ಇದೆ. ಇದು ಸೈಲೇಜ್ಗಳೇ, ಇವೆರಡು. ಇದು ಸೈಲೇಜ್? ಹೌದು, ಸೈಲೇಜ್. ಇದು ಆಲ್ರೆಡಿ ಇದೆ ಇದರಲ್ಲಿ? ಆಲ್ರೆಡಿ ಅದೇ. ಇದು ಖಾಲಿ ಆಗದೆ, ಅದ್ರ ಆಲ್ರೆಡಿ ಅದೇ. ಎಷ್ಟು ಟನ್ ಇರುತ್ತೆ ಸರ್? ಇದರಲ್ಲಿ ಒಂದು 5 ಟನ್ ಬರ್ತದೆ. ಇದು 5 ಟನ್, ಇದು 5 ಟನ್. ಅವು 10 ಟನ್ ಜಾಸ್ತಿ ಅವು. ಸೊ ಈಗ ಆಲ್ರೆಡಿ ಈಗ ಮಿಕ್ಸ್ ಎಲ್ಲ ಮಾಡಿ ಗಾಳಿ ಎಲ್ಲ ಮಾಡಿದ್ದೀವಿ ನೋಡಿ. ಇಲ್ಲಿ ಕಲ್ಲೇರಿದೀವಲ್ಲ, ಫುಲ್ ಎಲ್ಲ ಇದೇ ಥರ ಮೇಂಟೆನೆನ್ಸ್ ಮಾಡಬೇಕು. ಒಂದು ಚೂರು ಗಾಳಿ ಹೋಗ್ಬಾರ್ದು. ಗಾಳಿ ಹೋದ್ರೆ ಆಟೋಮೆಟಿಕ್ ಹುಳ ಆಗ್ಬಿಡ್ತದೆ. ಸೊ ಅದು ಪೂರ್ತಿ ಆಗೋಕೆ ಒಂದು 45 ದಿನ ಆದ್ಮೇಲೆ ತೆಗೆದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ. ಎಷ್ಟು ತಿಂಗಳು ಇದು ಮಾಡಿ ಎಷ್ಟು ವರ್ಷ ಆಗಿದೆ ಸರ್? ವರ್ಷ ಆಗಿಲ್ಲ, ಒಂದು 2 ತಿಂಗಳು ಆಗದೆ ಈಗ ಇದು ಮಾಡಿ. ಈಗ ಈ ಸೈಲೇಜ್ ಎಲ್ಲ ಈ ತರ ಮಾಡ್ಬೇಕು, ಇದನ್ನೆಲ್ಲ ಮಿಕ್ಸ್ ಮಾಡ್ಬೇಕು ಅನ್ನೋದೆಲ್ಲ ಹೇಗೆ ತಿಳ್ಕೊಂಡ್ರಿ ನೀವು? ನಾವು ಸ್ಟಾರ್ಟಿಂಗಲ್ಲೇ ನಮ್ಮ ಡೈರಿ ಕಡೆಯಿಂದ ಒಂದು ಮಾಡಿಸಿ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ಬೇಕಂತಾನೆ ಮಾಡಿದ್ದಿದ್ದು. ಸೊ ಅದರಿಂದ ಒಳ್ಳೆ ಫಲಿತಾಂಶ ಪಡ್ಕೊಂಡಿದ್ದೀರಿ. ಸೊ ವೀಕ್ಷಕರೇ, ಇಲ್ಲಿವರೆಗೂ ನೀವು ಪ್ರಗತಿಪರ ರೈತರಾದಂತಹ ಅಯ್ಯಪ್ಪನವರ ಮಾತುಗಳನ್ನು ಕೇಳಿದ್ರಿ. ಸೊ ಸಾಲಿಗ್ರಾಮದಲ್ಲಿ ಇರ್ತಕ್ಕಂತಹ ಈ ಒಂದು ರೈತರ ಭೇಟಿಯನ್ನು ಕಿರಣ್ ಅವರು ನಮಗೆ ಅವರ ಪರಿಚಯವನ್ನು ಮಾಡಿಸ್ಕೊಟ್ಟಿರ್ತಾರೆ. ಸೊ ಇದೇ ಗ್ರಾಮದವರಾದಂತಹ ಕಿರಣ್ ಅವರು ಜಾಕಿ ಕಿರಣ್ ಅಂತಲೇ ಪ್ರಸಿದ್ಧಿಯಾಗಿದ್ದಾರೆ. ಸಾಕಷ್ಟು ರೇಸ್ಗಳಲ್ಲಿ ತಾವು ಅವರನ್ನು ನೋಡಿರ್ತೀರಿ. ಸೊ ಅವರ ಮೂಲಕ ನಾವು ಈ ಒಂದು ರೈತರ ಸಂದರ್ಶನವನ್ನು ಮಾಡಿದ್ದೇವೆ. ಹಾಗಾಗಿ ಕಿರಣ್ ಅವ್ರಿಗೂ ಕೂಡ ನಾವು ನಮ್ಮ ವಾಹಿನಿ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತೇವೆ.